ಧೂಮಪಾನ ಮತ್ತು ಮದ್ಯ ಸೇವಿಸುವುದು ಆರೋಗ್ಯಕ್ಕೆ ಹಾನಿಕರ. ಸ್ಮೋಕಿಂಗ್ ಅಂಡ್ ಕನ್ಸಂಪ್ಷನ್ ಆಫ್ ಆಲ್ಕೋಹಾಲ್ ಈಸ್ ಇಂಜುರಿಯಸ್ ಟು ಹೆಲ್ತ್. ಕನ್ನಡದ ಎಲ್ಲ ಕಲಾಭಿಮಾನಿಗಳಿಗೆ, ಪ್ರೇಕ್ಷಕ ಪ್ರಭುಗಳಿಗೆ ನನ್ನ ನಮಸ್ಕಾರಗಳು. ಚಿಕ್ಕಬಳ್ಳಾಪುರ ಒಂದು ಗಡಿನಾಡಿನ ಭಾಗದಿಂದ ನಮ್ಮ ಸ್ನೇಹಿತರು ಒಂದಷ್ಟು ಜನ ಸೇರಿ ಒಂದು ಉತ್ತಮವಾದಂಥ ಚಿತ್ರವನ್ನು ಇವತ್ತು ತಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಸಹ ಅವರಿಗೆ ಆಶೀರ್ವದಿಸಿ ಈ ಚಿತ್ರದ ಯಶಸ್ಸಿಗಾಗಿ ಅವರಿಗೆ ಸಹಕರಿಸಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೇನೆ. ಹುಣಸೇನಹಳ್ಳಿ ಸ್ಟೇಷನ್ ಚಿತ್ರ ಯಶಸ್ಸಾಗಲಿ, ಆ ಚಿತ್ರದಲ್ಲಿ ಶ್ರಮ ಹಾಕಿರ್ತಕ್ಕಂತ ಪ್ರತಿಯೊಬ್ಬರಿಗೂ ಸಹ ಯಶಸ್ಸು ಸಿಗಲಿ ಅಂತ ಎಲ್ಲರಿಗೂ ಸಹ ಒಳ್ಳೇದಾಗಲಿ ಅಂತ ನಾನು ಶುಭವನ್ನ ಹಾರೈಸ್ತೇನೆ. ಬಂಧುಗಳೇ, ಈ ಪ್ರಪಂಚದಲ್ಲಿ ಎಂತೆಂಥ ಸಾಧನೆಗಳನ್ನ ನೋಡಿರ್ತೀವಿ. ಅದರಲ್ಲೂ ಈ ಕಾಲದ ಹುಡುಗರಿಗೆ ತಮ್ಮ ಲೈಫ್ನ ರಿಸ್ಕ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಸಾಧನೆ. ದೊಡ್ಡವರು ಯಾವುದನ್ನ ಬೇಡ ಅಂತಾರೋ ಅದರಲ್ಲೇ ಕ್ಯೂರಿಯಾಸಿಟಿ. ಅಂಥದೇ ಕ್ಯಾಟಗರಿಗೆ ಸೇರಿರೋ ನಮ್ಮ ಹುಡುಗನ ತೋರಿಸ್ತೀವಿ, ಬನ್ನಿ. ಇವನ ಹೆಸರು ಕೃಷ್ಣ, ನಾವು ಮುದ್ದಾಗಿ ಕೃಷ್ ಅಂತ ಕರಿತೀವಿ. ಅಂಥದೇ ಅಡ್ವೆಂಚರಸ್ನ ಮಾಡೋಕ್ಕೋಗಿ ಲೈಫ್ನ ರಿಸ್ಕ್ ಮಾಡ್ಕೋತಾನೋ ಅಥವಾ ಲೈಫ್ ಟರ್ನ್ ಮಾಡ್ಕೋತಾನೋ ನೋಡೋಣ, ಬನ್ನಿ. ಇವನು ರಾಮ್, ಇವನ್ ಅಷ್ಟು ಈಸಿಯಾಗಿ ಯಾರನ್ನೂ ನಂಬಲ್ಲ, ನಂಬಿದ್ರೆ ಪ್ರಾಣ ಹೋದ್ರೂ ಬಿಡಲ್ಲ ಅಂತ ಈ ರಾಮ್ ನಮ್ ಕೃಷ್ಣ ನಂಬಿದಾನೆ. ಮುಂದೆ ಏನಾಗುತ್ತೋ ನೋಡೋಣ, ಬನ್ನಿ. ಹಲೋ ರಾಮ್, ಎಲ್ಲಿದ್ಯೋ? ಪಾರ್ಕ್ ಹತ್ರ ಬಾರೋ. ಏನೋ ಕೃಷ್ ಯೋಚನೆ ಮಾಡ್ತಾ ಇದ್ಯಾ? ಬೆಳಗ್ಗೆ ಒಂದು ಹಾರರ್ ಮೂವಿ ನೋಡ್ತಿದ್ದೆ ಕಣ. ದೆವ್ವ ಇದೆಯೋ ಇಲ್ವೋ ಅಂತ ಡೌಟ್ ಆಯ್ತು. ಹೌದಾ? ಅದಕ್ಕೆ ನಮ್ಮ ಅಜ್ಜಿನ ಕೇಳ್ದೆ, ಅಜ್ಜಿ ದೆವ್ವ ಇರೋದು ನಿಜಾನ? ಯಾಕಪ್ಪ ಕೃಷ್ಣ ಹಂಗ್ ಕೇಳ್ತೀಯ? ಯಾಕೋ ತಿಳ್ಕೊಬೇಕನ್ಸ್ತಿದೆ. ದೆವ್ವ ತಕ್ಷಣ ನನಗೆ 30 ವರ್ಷದ ಹಿಂದೆ ಆ ಘಟನೆ ನೆನಪಾಗುತ್ತಪ್ಪ. ಏನಜ್ಜಿ ಅದು? ಅವತ್ತೊಂದಿನ ನಮ್ಮ ಅಣ್ಣ ಸಂತೆಯಲ್ಲಿ ಮಾಂಸ ತಕೊಂಡು ಹುಣಸೇನಹಳ್ಳಿ ಸ್ಟೇಷನ್ ರೋಡಲ್ಲಿ ಬರಬೇಕಾದ್ರೆ ದಾರಿನಲ್ಲಿ ಕುರಿ ಮರಿ ಒಂದು ಅನಾಥವಾಗಿ ಕಾಣಿಸಿತ್ತು. ಅಯ್ಯೋ, ಇದೊಂದೇ ಕುರಿಮರಿ ಐತಲ್ಲಪ್ಪ, ಅದೆಲ್ಲೋಗುತ್ತೆ ಹಂಗ ಅಂದ್ಕೊಂಡು ಕುರಿ ಮರಿನ ಎತ್ಕೊಂಡು ಇದ್ದಕ್ಕಿದ್ದಂಗೆ ಕುರಿಮರಿ ತುಂಬಾ ಭಾರ ಆಯ್ತಂತೆ. ಅವತ್ತು ಆ ದೇವ ಕುರಿ ರೂಪದಲ್ಲಿ ಬಂದು ಎದುರ ಮೇಲೆ ಇತ್ತು. ಇನ್ನೇನು ಊರು ಬಾಕ್ಲ ಹತ್ರ ಬರ್ತಾ ಇದ್ದಂಗೆ ಕುರುಮರಿ ಜಾತಿ ಒಳ್ಳೆ ವರ್ಷ ನೋಡಿದ್ದೀಯ ಹೋಗು ಅಂತ ಮಾಯ ಆಗುತ್ತೆ. ಆ ಘಟನೆ ನಡೆದಾಗಿಂದ ಊರವರು ಯಾರು ಆ ಕಡೆ ಹೋಗಲ್ಲ. ಓಹೋ, ಹೌದಾ ಅಜ್ಜಿ? ಹಾಗಾದ್ರೆ ಸರಿ, ಇದನ್ನ ಕೇಳ್ದಾಗಿಂದ ಆ ಊರ್ಗೆ ಹೋಗ್ಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿದೀನಿ. ನೀನ್ ನನ್ ಜೊತೆ ಬರ್ತಿದೀಯ ಅಷ್ಟೇ. ನಾವಿಬ್ರೇನ ಇಲ್ಲ ಯಾರಾದ್ರೂ ಬರ್ತಾರ? 100 ವರ್ಷ ಆಯ್ಸು, ಕಾಲ್ ಬರ್ತಿದೆ ನೋಡು. ಹಲೋ, ಪಾರ್ಕಲ್ಲಿ ಇದ್ದೀನಿ. ಸರಿ ಬೇಗ ಬಾ. ¶¶
ಏನಾಯ್ತು ಕ್ರಿಶ್, ಯಾಕೆ ಹಿಂಗಿದ್ಯಾ? ಕೆಲ್ಸದ ಮೇಲೆ ಎಲ್ಲೋ 3 ದಿನ ಆಚೆ ಹೋಗ್ತಿದ್ದೀನಿ. ಎಲ್ಗೆ? 3 ದಿನ ಸಿಗಲ್ಲ. ಎಲ್ಗೆ ಹೋಗ್ತಿದ್ಯಾ? ಏನ್ ಕೆಲ್ಸ? ಏನೋ ಒಂದ್ ಕೆಲ್ಸ ಇದೆ. ನಿನಗ್ ನನ್ ಮೇಲೆ ನಂಬಿಕೆ ಇಲ್ವಾ? ನಂಬಿಕೆ ಇದೆ, ಆದ್ರೆ ಸ್ವಲ್ಪ ಡೌಟ್. ನೀನ್ ಎಲ್ಲೋದ್ರೂ ನಾನ್ ನಿನ್ ಜೊತೆನೇ ಬರ್ತೀನಿ. ಇವಳೊಬ್ಳು ಎಲ್ಲೋದ್ರೂ ಬಿಡಲ್ಲ ಅಂತಳೆ. ಸರಿ ಬಿಡು, 3 ಜನ ಹೋಗೋಣ. 3 ಜನ ಏನಕ್ಕೆ? 3 ಜನ ಹೋದ್ರೆ ಕೆಲ್ಸ ಆಗಲ್ಲ. ಯಾಕೆ ನೀವಿಬ್ರೆ ಹೋಗ್ಬೇಕು ಅಂತನಾ? ಏನು ಬೇಡ, ನಾನೊಬ್ಬರನ್ನ ಕರೆಸ್ತೀನಿ. ಎಲ್ಲಿದ್ಯಮ್ಮ ಶಾಸ್ತ್ರಿ? ಒಂದ್ ಪ್ರೋಗ್ರಾಮ್ ಇದೆ, ಬರ್ತೀಯಾ? 3 ದಿನ ಬಟ್ಟೆ ಪ್ಯಾಕ್ ಮಾಡ್ಕೊಂಡ್ ಬಂದ್ಬಿಡು. 4 ಜನ ಹೋಗ್ತಿದೀವಿ ಇವಾಗ, ಸಮಾಧಾನನಾ? ಪಟೇಲ್ ರೇ. ಹಾ, ಏನಮ್ಮ? ಈ ನನ್ನ ಮಗ 10,000 ರೂಪಾಯಿ ಪಟ್ಟಿ ದುಡ್ಡು ಬಂದಿದ್ರೆ 8,000 ರೂಪಾಯಿ ಕೊಟ್ಟು 2,000 ಮೋಸ ಮಾಡಿದ್ದಾನೆ ಯಜಮಾನ. ಇಲ್ಲ ಪಟೇಲ್ ರೇ, ಬಂದಿರೋದೇ 8,000 ರೂಪಾಯಿ. ಇಲ್ಲಿ ಪಟ್ಟಿ ಕೊಡಿ, ಇಲ್ಲಿ ಮಾರ್ಲ. ಇಲ್ಲ ಪಟೇಲ್ ರೇ, ಅಯ್ಯಪ್ಪ ಅಯ್ಯಪ್ಪ ಶಾಸ್ತ್ರಿ ಬಾರೋ ಈ ಕಡೆ. ಯಾರವ್ರು? ಒಳ್ಳೆ ಪಟೇಲ ತರ ಅವ್ರೇ. ಪಟೇಲನೇ ಅವರು. ನನಗೆ ಈ ಸುಳ್ಳು ಮೋಸ ಯಾವ ಇಷ್ಟ ಆಗಲ್ಲ. ನಾನಿರೋವರೆಗೂ ಈ ಊರ್ನಾಗ ಯಾರಿಗೂ ಮೋಸ ಆಗಬಾರ್ದು. ನಿನಗೇನೋ ಅವಶ್ಯಕತೆ ಇದ್ರೆ ನನ್ನ ಕೇಳು, ಇತ್ತವ್ರಿಗೆ ಮಾತ್ರ ಮೋಸ ಮಾಡಬಾರ್ದು. ತಪ್ಪಾಯ್ತು. ಯಾವಾಗ ಬಂದೆ ಕೃಷ್ಣ? ಇವಾಗ್ಲೇ ಬಂದೆ ದೊಡ್ಡಪ್ಪ. ಹೌದು, ಶಿವು ಎಲ್ಲಿ ದೊಡ್ಡಪ್ಪ? ಏನೋ ಕೃಷ್ಣ, ನಮ್ಮೂರಲ್ಲಿ ಕರೆಂಟ್ ಇಲ್ಲ ಅಂತ ಬರ್ತಾ UPS ಎತ್ಕೊಂಡ್ ಬಂದಿದ್ಯಾ? ಏನೋ ತಗೊಂಡ್ ಬಂದಿದ್ದೀನಿ ಬಿಡ. ನನ್ಗೇನೋ ಕೆಲ್ಸ ಐತೆ ಸ್ವಲ್ಪ, ಆಮೇಲೆ ಸಿಗ್ತೀನಿ, ಮಾತಾಡೋಣ. ಏ ನವದೀಪ್, ಬ್ಯಾಟ್ ಒಳಗಡೆ ಇಡೋಗ. ನಾನ್ಯಾಕೆ ಇಡ್ಬೇಕು? ಅವ್ರವ್ರ ಬ್ಯಾಟ್ ಅವ್ರವ್ರು ಇಡ್ಕೊಬೇಕು. ನೋಡೋಕ್ ಆಫ್ ಟಿಕೆಟ್ ಆದ್ರೆ ಫುಲ್ ಟಿಕೆಟ್ ರೇಂಜ್ ಅಲ್ಲಿ ಮಾತಾಡ್ತಾನೆ. ಯಾವ ಟಿಕೆಟ್ ಆದ್ರೂ ಹೋಗೋದೊಂದೇ ಬಸ್. ಇವನ್ ಯಾಕೋ ಇಷ್ಟು ಎದ್ರುಕೊಂಡಿದ್ದಾನೆ. ಎದ್ರುಕೊಳ್ಳದ ನಾನ? ಚಿಕ್ಕ ವಯಸ್ಸೆಲ್ಲ ದೇವ್ಗಳ ಜೊತೆ ಗೋಲಿ ಆಡ್ದಾನಮ್ಮ ನಾನು. ಹೇ ಶಿವು, ಹೌದು ಬಾಯಲ್ಲಿ ಏನೋ ಹೇಳ್ಬೇಕು. ಏನು? ಯಾರ ಬಗ್ಗೆನೋ? ನಾವು ಊರಿಗೆ ಬಂದಿದ್ದೆ ದೆವ್ವ ನೋಡಕ್ಕೆ. ದೆವ್ವನ? ನೀನ್ ಸುಮ್ನಿರು, ಆಮೇಲೆ ಹೇಳ್ತೀನಿ. ದೊಡ್ಡವ್ರಿಗೆ ಗೊತ್ತಾರೆ ಸುಮ್ನಿರಲ್ಲ ಸುಮ್ನಿರ್ ಕೃಷ್ಣ, ನೀನೇ ನೋವು. ನೋಡ್ ಗುರು, ನಮ್ ಕೃಷ್ಣ ದೆವ ನೋಡ್ಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾನೆ. ಅದೇನೇ ಆಗ್ಲಿ ನೋಡ್ಬೇಕಷ್ಟೇ. ಹೌದು. ಹಂಗಲ್ಲ ಗುರು, ಅಲ್ಲಿಗೋಗಿ ವಾಪಸ್ ಬಂದ್ರೆ ಇಷ್ಟ್ರೇನೇ ಇಲ್ಲ ಗೊತ್ತಾ? ಕ್ರೀಶ್, ನಂಗ್ಯಾಕೋ ಭಯ ಆಗ್ತಿದೆ, ಹೋಗ್ಬಿಡೋಣ ನಡಿ. ನಿಮ್ಗೆ ಯಾರಿಗೂ ನನ್ ಮೇಲೆ ನಂಬಿಕೆನೆ ಇಲ್ವಾ? ಸರಿ, ಈ ಊರಲ್ಲಿ 8 ಗಂಟೆ ಮೇಲೆ ಯಾರು ಓಡಾಡಲ್ಲ. ಅಲ್ಲಿಗೂ ನೀವು ನೋಡ್ಲೇಬೇಕು ಅಂದ್ರೆ 9 ಗಂಟೆಗೆ ರೆಡಿ ಆಗಿರಿ, ನಾನ್ ಕರ್ಕೊಂಡು ಹೋಗ್ತೀನಿ. ಸರಿನಾ? ಸರಿ. ಬಂದೆಯ ಬಾಳಿನ ಬೆಳಕಾಗಿ ಓ ತಂದೆಯ ಸ್ನೇಹವು ಸಿರಿಯ ಓಹೋ ಓಹೋ ರಾಮ್,
ಬಿಟ್ಬಿಟ್ಟೊಟ್ಟೋಗಿದ್ದೀರಾ? ಲೋ ರಾಮ್, ಲೋ ರಾಮ್, ಏನು ಬಿಟ್ ಬರ್ತೀಯ? ಭಯ ಆಗಲ್ವಾ? ಯಾಕೋ ಅಷ್ಟ್ ಭಯ ಬೀಳ್ತೀಯ? ನಾನು ಹೇಳಿದ್ ನನ್ ಬಗ್ಗೆ ಅಲ್ಲ, ನಿಮ್ ಬಗ್ಗೆ. ಯಾರಗ್ ಭಯ ಅಂತ ಗೊತ್ತು, ಫಸ್ಟ್ ಜಿಪ್ ಹಾಕೊಳ್ಳೋ. ಬಾರ ಕತ್ಲಲ್ಲಿ ಯಾರು ನೋಡಲ್ಲ. ಇಲ್ಲೇ ಎಲ್ಲೋ ಹತ್ತಿರದಲ್ಲಿ ಅನ್ಸುತ್ತೆ. ಹೇ ಮನು, ಹೇ ಮನು, ನೀನೇನ ಇಲ್ಲಿ? ಚಿಕ್ಕ ಯಜಮಾನ್ರೆ, ಇವನು ಹೊರಟೋಗಿ ಯಜಮಾನ್ರೆ, ಹೊರಟೋಗಿ. ಮನುಷ್ಯರ್ ಬರೋ ಜಾಗ ಇದಲ್ಲ. ಹೊರಟೋಗಿ, ಹೊರಟೋಗಿ, ಹೊರಟೋಗಿ ಯಜಮಾನ್ರೆ. ಇಲ್ಲ ಮನು. ಕೃಷ್ಣ ಬೇಡ, ನಡಿ ಹೋಗೋಣ. ಅವ್ನು ನಿಜವಾಗ್ಲೂ ದೇವಾನೆ. ಈ ಊರಲ್ಲಿ ನಾನಿರಲ್ಲಪ್ಪ, ನಡೀರಿ, ಹೊರಟೋಗೋಣ. ಇದ್ದೂರ ಬಂದಿದೀವಿ, ಅದೇನೇ ಆಗ್ಲಿ ನೋಡೇ ಬಿಡ್ಬೇಕು. ಕೃಷ್ಣ ಬೇಡ, ಬಾರ, ವಾಪಸ್ ಹೋಗೋಣ. ಇನ್ನು ಏನು ಯೋಚನೆ ಮಾಡ್ತಿದ್ಯಾ ಕೃಷ್ಣ? ನಡಿ ಹೋಗೋಣ. ಏನ್ ಯೋಚನೆ ಮಾಡ್ತಿದ್ಯಾ? ನಿನಗಿನ್ನ ಸಮಾಧಾನ ಆಗ್ಲಿಲ್ಲ ಅಂದ್ರೆ ನಡಿ ಹೋಗೋಣ. ಏ ಕೃಷ್ಣ, ಬೆಂಗಳೂರಲ್ಲಿ ಪಬ್ಬು, ಬಾರು, ನೈಟ್ ಔಟು ಅಂತಿದ್ವಿ, ಯಾವುದೋ ಇದು ಕಾಡಕ್ಕೆ ಬಂದ ಅವಸ್ಥೆ. ಇವಾಗ ಯಾಕೋ ಈ ಮಾತು? ಇನ್ನೇನು ಹತ್ರ ಬಂದಿದ್ದೀವಿ ಬಾ. ನೀನ್ಯಾಕ್ ಬಂದೆ? ನಿನ್ ಬಿಟ್ಟು ಇರೋಕಾಗ್ಲಿಲ್ಲ, ಭಯ ಆಯ್ತು, ಧೈರ್ಯ ಮಾಡಿ ಬಂದ್ಬಿಟ್ಟು. ನೀನ್ ಕರ್ಕೊಂಡ್ ಬಂದಿದ್ದೆ ತಪ್ಪಾಯ್ತು, ಫಸ್ಟ್ ಹೋಗಿಲ್ಲಿಂದ ಹೊರಟೋಗು. ಹೇ ಎಲ್ಲೋ ಇಂದು ವಾಯ್ಸ್ ಕೇಳಿಸ್ತಾ ಇದೆ. ಹೌದು, ಆ ವಾಯ್ಸ್ ಇಂದೂದೆ. ಆ ಹುಡ್ಗಿಗೇನೋ ಆದಂಗಿದೆ, ಬನ್ನಿ ಹೋಗಿ ನೋಡೋಣ, ಬನ್ನಿ. ಇಂದು, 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 ಇಂದು. ಇಂದು, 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 ಇಂದು. ಬೇಡ ಬೇಡ ಅಂದ್ರು ಕರ್ಕೊಂಬಂದಲ್ಲ ಕೃಷ್ಣ, ನೋಡಿ ಇವಾಗ ಎಂತ ಗತಿ ಬಂತು. ಈ ಹುಡುಗ ಜೊತೆ ಬಂದಿದ್ದ ಹುಡುಗಿ ಕಾಡಲ್ಲಿ ಕಳ್ದಂತ ಕಳ್ದೋಗಿದ್ದಲ್ವ, ದೆವ್ವ ಹೇಳ್ಕೊಂಡೈತಂತೆ. ಸಿಂಹ
ನಾವಿಷ್ಟು ಜನ ಹಿರಿಯರಿದ್ರಲ್ಲ ಅವ್ರನ್ನೆಲ್ಲ ಕಾಡಿಗೆ ಹೆಂಗ್ ಕರ್ಕೊಂಡು ಹೋದೆ? ಊರಿಗೆಲ್ಲ ಕೆಟ್ಟ ಹೆಸರು ಬಂತಲ್ಲ. ತಾತ ಅದು ಏನು ಅದು? ಇವಾಗ ಆಗ್ಲೇ ಒಬ್ಬನ ಕಳ್ಕೊಂಡಿದ್ರಿ ನೀವು, ಊರ್ ಬಿಡಿ. ಇಲ್ಲೇ ಬಿಟ್ಬಿಟ್ಟು ಹೋಗ್ತಾ ಇದ್ದೀರಾ? ಏನಾಯ್ತು ಕ್ರಿಶ್? ಅದು ನಿನ್ನೆ ನಿನ್ ಬೈಕ್ ಕಳಿಸ್ಬಿಟ್ಟಲ್ಲ. ಇಲ್ಲೇ ಎಲ್ಲ ಓಡಾಡ್ತಿದ್ದಂಗಿದ್ದಾರೆ, ನಡಿಯೆ ತಾಕೊಂಬರೋಣ. ಎಲ್ರಿಗೂ ಒಂದೇ ಸತಿ ಒಂದ್ ಗತಿ ಕಾಣಿಸೋಣ. ಸರಿ ನಡಿಯೋಣ. ಅವಾಗ್ಲೇ ನೋಡಿದ ಮನೆ ಇವನೇ ಅಲ್ವಾ? ಏನೋ ನಡೀತಿದೆ. ಲೇ ಮುದ್ದೇಶ, ಹೋಗಿ ಆ ಸಿಟಿ ಹುಡುಗರನ್ನ ತಾಕೊಂಬರ್ತೀವಿ. ಈ ಹುಡುಗಿನ ಹುಷಾರಾಗಿ ನೋಡ್ಕೊಳ. ಮನು ಇದಾನಲ್ವಾ? ಹಾ, ನಿನ್ನೆ ನೋಡಿದ್ವಲ್ಲ. ಹೌದು, ಅವನು ಶಿವನು ಗೊತ್ತು. ಹೌದಾ? ಏ ಅವ್ನು ನಡ್ಕೊಂಡು ಬಾರ. ಪಟೇಲರ ಆದೇಶದ ಮೇರೆಗೆ ಶಿವು ಮನುವನ್ನು ಎಳೆದು ತಂದು ಪಂಚಾಯತಿಗೆ ಒಪ್ಪಿಸಿರುತ್ತಾನೆ. ಯಾಕೆ ಈ ತರ ಎಲ್ಲ ಮಾಡ್ತಾ ಇದ್ದ? ನಂದೇನ್ ತಪ್ಪಿಲ್ಲ, ಎಲ್ಲ ನಮ್ಮ ಅಣ್ಣ ಹೇಳ್ದಂಗೆ ಮಾಡಿದ್ದು. ಹೌದು, ನಾನೇ ಮಾಡಿದ್ದು. ಅದೇ ಯಾಕೆ ಮಾಡ್ತಾ ಇದ್ದ? 30 ವರ್ಷಗಳಿಂದ ನಮ್ಮ ಅರ್ಧ ಜಮೀನು ಹುಣಸೇನಹಳ್ಳಿ ರೈಲ್ವೆ ಸ್ಟೇಷನ್ ಕೊಟ್ಟೋಯ್ತು. ಇನ್ನರ್ಧ ಜಮೀನ್ ಗೌರ್ಮೆಂಟ್ಗೆ ಎಲ್ಲ ಹೊಟ್ಟೋಗುತ್ತೋ ಅಂತ ಹೇಳ್ಬಿಟ್ಟು ಭಯದಿಂದ
ನಮ್ ತಾತನ ಕಾಲದಿಂದ ದೆವ್ವ ಇದೇ ಇದೆ ಅಂತ ನಂಬಿಸ್ಕೊಂಡ್ ಬರ್ತಾ ಇದ್ದೀನಿ ನಾನು. ಈ ತರ ಮೋಸ ಮಾಡೋ ಬದ್ಲು ನನ್ನ ಹತ್ರ ಬಂದ್ ಹೇಳ್ಕೊಂಡಿದ್ರೆ ನಾನು ಊರವ್ರಿಗೆ ಒಳ್ಳೇದಾಗ್ಲಿ ಅಂತ ನನ್ ಜಮೀನ ಬಿಟ್ಕೊಡ್ತಾ ಇದ್ನಲ್ಲ. ಸರಿ ಆಗಿದ್ದಾಯ್ತು, ಈ ಜಮೀನು ಮುಂಚೆನೆ ತೇಸಿಗೆ ದಾರಿಗೆ ಬಿಟ್ಕೊಡು, ಬೇರೆ ವ್ಯವಸ್ಥೆ ಮಾಡ್ಕೊಡ್ತೀನಿ. ಯಾರು ಭಯ ಪಡೋ ಅವಶ್ಯಕತೆ ಇಲ್ಲ. ಈ ಹುಡುಗರು ಈ ಊರಿಗೆ ಬಂದಿದ್ದರಿಂದ ನಮ್ಮ ಸಮಸ್ಯೆ ತೀರ್ತು. ಕತ್ಲೆ ಊರಿಗೆ ಬಂದು ಅಂತೂ ಬೆಳಕು ಕೊಟ್ಟೋದ್ರು, ಕೋಪದಲ್ಲಿ ಒಂದೆರಡು ಮಾತಾಡಿದ್ರು, ಸಾಧ್ಯವಾದ್ರೆ ಕ್ಷಮಿಸಿಬಿಡಿ. ಅಯ್ಯೋ ದೊಡ್ಡಪ್ಪ, ನೀವು ಬಯೋದೇ ನಮ್ಗೆ ಆಶೀರ್ವಾದ ಇದ್ದಂಗೆ. ಹೋಗಿ ಬರ್ತೀವಿ. ನೋಡಿದ್ರಲ್ಲ ನಮ್ಮ ಕ್ರಿಶ್ ಮಾಡಕ್ಕೆ ಹೋಗಿದ್ದೆ ಒಂದು, ಆಗಿದ್ದೆ ಒಂದು. ಈ ಲೈಫು ಹಾಗೆ ಫ್ರೆಂಡ್ಸ್, ನಾವು ಅಂದ್ಕೊಳ್ಳೋದೇ ಒಂದು, ಅದಾಗೋದೇ ಇನ್ನೊಂದು. ಎಲ್ಲದಕ್ಕೂ ರೆಡಿ ಆಗಿರಬೇಕು ಫ್ರೆಂಡ್ಸ್. ನಂಬಿಕೆ ಇಟ್ಕೊಳ್ಳಿ, ಮೂಢನಂಬಿಕೆ ಪಕ್ಕಕ್ಕಿಡಿ. ದ ಚೇಂಜ್ ಶುಡ್ ಬಿ ಇನ್ ಸೊಸೈಟಿ, ಬಿಫೋರ್ ದ್ಯಾಟ್ ದ ಚೇಂಜ್ ಶುಡ್ ಬಿ ಇನ್ ಯು.